ನಡಿ, ಈಗ ಶುರು ಮಾಡೋಣ. ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು. ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ. ರಾಜ್ಯದಲ್ಲಿ ಮುಂಗಾರು ಮಳೆಯ ಆಗಮನಕ್ಕೆ ದಿನಗಣನೆ ಆರಂಭವಾಗಿದೆ. ಈ ಮಳೆ ಒಂದೆಡೆ ಜನರಿಗೆ ಸಂತಸವನ್ನ ತಂದುಕೊಟ್ರೆ, ಮತ್ತೊಂದು ಕಡೆ ಕರಾವಳಿ ಭಾಗದ ನಿವಾಸಿಗಳು ಮಾತ್ರ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕೆ ಅಂತೀರಾ? ಆ ಕುರಿತು ಒಂದು ವರದಿದೆ, ಬನ್ನಿ ನೋಡ್ತಾ. ಕರಾವಳಿಯಲ್ಲಿ ಮತ್ತೆ ಕಡಲ್ಕೊರೆತದ ಭೀತಿ. ಸಮುದ್ರದ ಪಾಲಾಗ್ತಿರೋ ತಡೆಗೋಡೆಗಳು. ಮುಂಗಾರು ಮಳೆಯ ಆಗಮನಕ್ಕೆ ರಾಜ್ಯ ಸನ್ನದ್ಧವಾಗಿದೆ. ಮಂಗಳೂರು ಹೊರವಲಯದ ಉಳ್ಳಾಲದ ಬಟ್ಟಪಾಡಿ, ಉಚ್ಚಿಲ, ಸೋಮೇಶ್ವರ ಪ್ರತಿ ವರ್ಷ ಕಡಲ್ಕೊರೆತಕ್ಕೆ ತುತ್ತಾಗುತ್ತೆ. ಈ ಹಿಂದೆ ಬಟ್ಟಪಾಡಿಯಲ್ಲಿ ಅತಿ ಹೆಚ್ಚು ಕಡಲ್ಕೊರೆತದಿಂದ ಅನೇಕ ಮನೆಗಳು ಅಕ್ಷರಶಃ ಸಮುದ್ರದ ಪಾಲಾಗಿತ್ತು. ಹೀಗಾಗಿ ಈ ಬಾರಿಯೂ ಕಡಲ್ಕೊರೆತದ ಭೀತಿ ಎದುರಿಸುವಂತಾಗಿದೆ. ಮಂಗಳೂರಿನ ಹೊರವಲಯದ ಬಟ್ಟಪಾಡಿ ಆಗಿರುವುದು, ಸೋಮೇಶ್ವರ, ಉಚ್ಚಿಲ ಈ ಭಾಗದಲ್ಲಿ ಪ್ರತಿ ಬಾರಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಕಡಲ್ಕೊರೆತ ಅನ್ನುವಂಥದ್ದು ಸಂಭವಿಸ್ತಾನೆ ಇರುತ್ತೆ. ಕಳೆದ ಬಾರಿ ಬಟ್ಟಪಾಡಿ ಪ್ರದೇಶ ಏನಿದೆ ಇದು ಬಹಳ ದೊಡ್ಡ ಮಟ್ಟಿಗೆ ಏನು ಕಡಲ್ಕೊರೆತಕ್ಕೆ ತುತ್ತಾಗಿತ್ತು. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಕಳೆದ ಬಾರಿ ಬಿದ್ದಂಥ ಮನೆಗಳೇನಿದೆ ಅದು ಹಾಗೆ ಇರುವಂಥದ್ದು. ಈ ಬಾರಿಯೂ ಕೂಡ ಅದೇ ಮನೆಯಲ್ಲಿ ಒಂದಷ್ಟು ರಿಪೇರಿ ಮಾಡಿ ಜನ ವಾಸಿಸ್ತಾ ಇರುವಂಥದ್ದು. ಅವರು ಈ ಬಾರಿಯೂ ಕೂಡ ಈ ಒಂದು ಕಡಲ್ಕೊರೆತದ ಭೀತಿಯನ್ನು ಎದುರಿಸ್ತಾ ಇರುವಂಥದ್ದು. ಕಳೆದ ಬಾರಿ ದೊಡ್ಡ ಮಟ್ಟದ ಕಡಲ್ಕೊರೆತದಿಂದ ಸಚಿವರು, ಮುಖ್ಯಮಂತ್ರಿಗಳು ಭೇಟಿ ನೀಡಿದ್ರು. ಈ ಸಮಸ್ಯೆಗೆ ಶಾಶ್ವತ ಪರಿಹಾರದ ಭರವಸೆ ನೀಡಿದ್ರು. ತಡೆಗೋಡೆ ನಿರ್ಮಿಸಿ ತಾತ್ಕಾಲಿಕ ಪರಿಹಾರವನ್ನ ಕೊಟ್ಟಿದ್ರು. ಆದ್ರೆ ಇದು ಆರಂಭದಲ್ಲೇ ಕುಸಿದು ತಡೆಗೋಡೆಯ ಕಲ್ಲುಗಳು ಸಮುದ್ರದ ಪಾಲಾಗುತ್ತಿವೆ. ಕಳೆದ ಬಾರಿ ದೊಡ್ಡ ಮಟ್ಟಿನ ಕಡಲ್ಕೊರೆತ ಈ ಒಂದು ಭಾಗದಲ್ಲಿ ಆದಾಗ ಸಚಿವರು ಬಂದಿದ್ರು, ಮುಖ್ಯಮಂತ್ರಿಗಳು ಬಂದು ಈ ಒಂದು ಕಡಲ್ಕೊರೆತಕ್ಕೆ ಶಾಶ್ವತವಾದಂತಹ ಪರಿಹಾರ ಮಾಡ್ತೇವೆ, ತಡೆಗೋಡೆಯನ್ನು ನಿರ್ಮಿಸ್ತೇವೆ ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಆ ಬಳಿಕ ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳ ತಡೆಗೋಡೆಯನ್ನು ಮಾಡಿದ್ರು ಕೂಡ ಅದು ಆರಂಭದಲ್ಲಿ ಉಳಿಲಿಲ್ಲ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಹೀಗೆ ಸಾಲುದ್ದಕ್ಕೂ ಕೂಡ ಕಲ್ಲುಗಳನ್ನು ಹಾಕಿ ತಡೆಗೋಡೆಯನ್ನು ನಿರ್ಮಿಸಿದ್ರು. ಆದರೆ ಆರಂಭದಲ್ಲೇ ಇದು ಕೆಲವೊಂದು ಭಾಗಗಳಲ್ಲಿ ಕಲ್ಲು ಬಂಡೆಗಳು ಕೊಚ್ಚಿ ಹೋಗಿ ಅದು ಸಮುದ್ರದ ಪಾಲಾಗಿರುವಂಥದ್ದು. ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬಂದರೂ ಕಡಲ್ಕೊರೆತಕ್ಕೆ ಶಾಶ್ವತ ಪರಿಹಾರ ಮಾತ್ರ ಸಿಗ್ತಿಲ್ಲ. ಹೀಗಾಗಿ ಕಡಲ ತೀರದ ನಿವಾಸಿಗಳ ಸಮಸ್ಯೆಗೆ ಇನ್ನಾದ್ರೂ ಅಧಿಕಾರಿಗಳು ಸ್ಪಂದಿಸ್ತಾರಾ? ಕಾದು ನೋಡ್ಬೇಕಿದೆ. ದಿನೇಶ್ ಕಾಶಿಪಟ್ಟ, ರಿಪಬ್ಲಿಕ್ ಕನ್ನಡ, ಮಂಗಳೂರು.